कमीशन केंपेगौड़ प्रतिमे अनावरण कार्यक्रम माडलागिदे यारन्न हेगे नडेसिकोळ्ळबेकु अन्नोदु बीजेपिगे गोत्तिल्ल ಎಚ್ಡಿಡಿಗೆ ಆಹ್ವಾನ ನೀಡಿದ ಬಿಜೆಪಿ ವಿರುದ್ಧ ಡಿಕೆಶಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಓಟಿಗಾಗಿ ಕೆಂಪೇಗೌಡರ ಪ್ರತಿಮೆ ಅನಾವರಣವನ್ನು ಮಾಡಿದ್ದಾರೆ. ಒಬ್ಬ ಮಾಜಿ ಪ್ರಧಾನಿಗೆ ಗೌರವ ಕೊಡಲು ಬಿಜೆಪಿ ಅವರಿಗೆ ಆಗಲ್ವೇ ಅಂತ ಪ್ರಶ್ನಿಸಿದ್ದಾರೆ. ಬಿಜೆಪಿ ನಾಯಕರಿಗೆ ಶಿಷ್ಟಾಚಾರ ಅಂದ್ರೆ ಏನು ಅಂತನೇ ಗೊತ್ತಿಲ್ಲ. ಹೀಗಂತ ಬೆಂಗಳೂರಿನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ದೇವೇಗೌಡರು, ಕುಮಾರಸ್ವಾಮಿನೋ, ಶಿವಕುಮಾರ್, ಕೃಷ್ಣ ಅವರು ಎಲ್ಲ ಅವರಿಗೆಲ್ಲ ಬೇಡ. ಅವರು ಬೇಕಾಗಿದ್ದು ಎಲೆಕ್ಷನ್, ಅವರು ಬೇಕಾಗಿದ್ದು ಓಟು. ಆ ಓಟ್ಗೆ ಏನು ಪಾಲಿಟಿಕ್ಸ್ ಮಾಡಬೇಕು ಅವರು ಮಾಡ್ತಾ ಇದ್ದಾರೆ. ಎಲ್ಲ ಸುಮ್ಮನೆ ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಅವ್ರಿಗೆ ಬೇಕಾಗಿದ್ದು ರಾಜಕಾರಣ, ಯಾರು ಬೇಕೋ ಅದನ್ನ ಎದುರಿಸಿ ಪದರಿಸಿ ಅವೆಲ್ಲ ಮಾಡ್ಕೊಂಡು ಅವರದೇ ಆದಂತ ಒಂದು ಈಗ ನೋಡಿ, ಮಕ್ಕಳನ್ನ ಕರ್ಕೊಂಡು ಕಾಲೇಜುಗಳಿಗೆಲ್ಲ ಜವಾಬ್ದಾರಿ ಕೊಟ್ಟು ಪ್ರಿನ್ಸಿಪಾಲ್ಗಳಿಗೆ ಪ್ರತಿಯೊಂದು ಕಾಲೇಜಲ್ಲೂ ಪ್ರಿನ್ಸಿಪಾಲ್ಗೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಿಬಿಟ್ಟು ಕರ್ಕೊಂಡು ಮಕ್ಕಳು ಕರ್ಕೊಂಡು ಬಸ್ ಕೊಟ್ಬಿಟ್ಟು ನೀ ಕರ್ಕೊಬರಬೇಕು ಅಂತ ಮಾಡಿಸಿದ್ರು. ಗವರ್ನಮೆಂಟ್ ಆಫ್ ಕರ್ನಾಟಕ ಆರ್ಡರ್ ಹೊರಡಿಸ್ಬಿಟ್ಟಿದ್ರಲ್ಲ, ಸರ್ಕಾರದ ಹೆಸರಿನಲ್ಲಿ ನೀ ಕರ್ಕೊಬರಬೇಕು ಅಂತ ಆರ್ಡರ್ ಹೊರಡಿಸಿದ್ರು. ಅಂಗನವಾಡಿಯವ್ರಿಗೆ ಹೇಳಿದ್ರು, ಬೇರೆಯವ್ರಿಗೆಲ್ಲ ಹೇಳಿದ್ರು, ಎಲ್ಲ ಕರ್ಕೊಂಡು ಎಲ್ಲ ಕುಣಿಸ್ಕೊಂಡು ಎಲ್ಲ ಸೀರೆ ಗೀರೆ ಅದೆಲ್ಲ ಬಾಗಿನ ಪಾಗಿನ ಎಲ್ಲ ಕೊಟ್ಬಿಟ್ಟು ಎಲ್ಲ ಇದೆ ಎಲ್ಲ ಬಂದಿವೆಲ್ಲ. ರೀ, ಅವ್ರಿಗೆ ಸಂಸ್ಕಾರನೇ ಗೊತ್ತಿಲ್ಲ ರೀ. ಒಬ್ಬ ಒಂದು ಪ್ರೋಟೋಕಾಲು, ಒಬ್ಬ ಮಾಜಿ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಸ್ವಾಮಿಗಳು, ಪಾರ್ಟಿ ಯಾರ್ಯಾರು ಇರಬೇಕು, ಯಾರು ಬಿಡಬಾರ್ದು, ಹೆಂಗೆ, ಇಟ್ ಈಸ್ ದೇರ್ ಗೌರ್ಮೆಂಟ್, ಅವ್ರ ವಿಶ್, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ. ಪ್ರತಿಮೆ ಅನಾವರಣಕ್ಕೆ ಮಾಜಿ ಪ್ರಧಾನಿಗೆ ಆಹ್ವಾನಿಸದಿರುವುದು ತಪ್ಪು. ತಮ್ಮ ಪಕ್ಷದ ಕಾರ್ಯಕ್ರಮದ ರೀತಿ ಬಿಂಬಿಸಲು ಬಿಜೆಪಿ ಹೊರಟಿದೆ. ಹೀಗಂತ ಬೆಂಗಳೂರಿನಲ್ಲಿ ಬಿಜೆಪಿ ವಿರುದ್ಧ ಮಾಜಿ ಸಚಿವ ಎಂಬಿ ಪಾಟೀಲ್ ಕಿಡಿಕಾರಿದ್ದಾರೆ. ನಾಡಪ್ರಭು ಕೆಂಪೇಗೌಡರು ಯಾವುದೇ ಒಂದು ಪಕ್ಷ ಜಾತಿಗೆ ಸ್ವತ್ತಲ್ಲ. ಬೆಂಗಳೂರನ್ನ ಕಟ್ಟಿದವರು ಕೆಂಪೇಗೌಡರು, ಇದರಲ್ಲಿ ರಾಜಕೀಯ ಸರಿಯಲ್ಲ. ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲಿ ಏರ್ಪೋರ್ಟ್ ಕೆಲಸ ಆಗಿದೆ. ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನು ಹಬ್ಬದಂತೆ ಆಚರಿಸಬೇಕಿತ್ತು. ಹೀಗಂತ ಎಂಬಿ ಪಾಟೀಲ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ವಿರೋಧ ಪಕ್ಷದ ನಾಯಕರನ್ನ ಪ್ರೋಟೋಕಾಲ್ ಪ್ರಕಾರ ಹಾಕೊಳ್ಳಬೇಕಾಗ್ತದೆ. ಹಾಗೆ ಮಾಡದೇ ಇರುವಂಥದ್ದು ಅದು ತಪ್ಪದು. ಮತ್ತು ಇವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಏನು ಸಂವಿಧಾನಾತ್ಮಕ ಹಕ್ಕುಗಳಿರ್ತವೆ, ಅದಕ್ಕೆ ಇವ್ರಿಗೇನೂ ಕೂಡ ಕಿಂಚಿತ್ತು ಬೆಲೆ ಇಲ್ಲ ಅಂತ ತೋರಿಸ್ತದೆ. ಇನ್ನೊಂದು ಕಡೆ ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು, ನಾನು ಗಮನಿಸಿದಂಗೆ ಅಲ್ಲಿ ಮಾಜಿ ಮುಖ್ಯಮಂತ್ರಿಗಳಿಗೆ ಇವತ್ತು ಆಹ್ವಾನ ಕೊಟ್ಟಿದ್ದನ್ನು ನಾನು ತಿಳ್ಕೊಂಡಿದ್ದೀನಿ. ಮತ್ತು ಮಾಜಿ ಮುಖ್ಯಮಂತ್ರಿಗಳು ಕೊಟ್ಟಮೇಲೆ ಮಾಜಿ ಪ್ರಧಾನಮಂತ್ರಿಗಳಿಗೆ ಆಹ್ವಾನ ಕೊಡದೇ ಇರುವಂಥದ್ದು ಕೂಡ ಭಾಳ ದೊಡ್ಡ ತಪ್ಪದು. ಒಟ್ಟಾರೆ ಈ ಸರ್ಕಾರ, ಬಿಜೆಪಿಯವರು ಈ ಒಂದು ಕಾರ್ಯಕ್ರಮವನ್ನು ತಮ್ಮ ಪಕ್ಷದ ಒಂದು ಕಾರ್ಯಕ್ರಮ ಥರ ಬಿಂಬಿಸಲಿಕ್ಕೆ ಸರ್ಕಾರದ ಹಣದಲ್ಲಿ ಆ ಪ್ರಯತ್ನ ನಡೆದಿದೆ. ಕೆಂಪೇಗೌಡರು ಯಾವುದೇ ಒಂದು ಪಕ್ಷದ ಸ್ವತ್ತಲ್ಲ, ಜಾತಿ ಸ್ವತ್ತೂ ಕೂಡ ಅಲ್ಲ. ಅವರು ಇವತ್ತು ಅವರು ಈ ಒಂದು ಬೆಂಗಳೂರು ನಗರವನ್ನು ಕಟ್ಟಿದಂಥವ್ರು, ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಒಂದು ದಿವಸ ಬೆಂಗಳೂರು ಖ್ಯಾತಿ ಆಗಬೇಕಾದ್ರೆ ಅವರು ಕೆಂಪೇಗೌಡರು ಕಾರಣ, ಅವರು ಹುಟ್ಟಾಕಿರುವಂಥದ್ದು. ಹೀಗಾಗಿರಲಿ, ರಾಜಕೀಯ ಮಾಡ್ತಿರುವಂಥದ್ದು ದುರುದ್ದೇಶ ಪೂರಿತವಾದಂಥ ಒಂದು ಕೆಲಸ, ಅದನ್ನು ನಾವು ಖಂಡನೆ ಮಾಡ್ತೀವಿ.